ಸ್ಟೂಡೆಂಟ್ಸ್ ಬಿಕಾಂ ಸಿಕ್ಸ್ ಸೆಮಿಸ್ಟರ್ ಗೆ ಬೆಂಗಳೂರು ಸಿಟಿ ಯೂನಿವರ್ಸಿಟಿ ಹಾಗೂ ಬೇರೆ ಬೇರೆ ಯೂನಿವರ್ಸಿಟಿಗೆಲ್ಲ ಇಂಡಿಯನ್ ಅಕೌಂಟಿಂಗ್ ಸ್ಟ್ಯಾಂಡರ್ಡ್ಸ್ ಅಂಡ್ IFRS ಅಂತ ಒಂದು ಸಬ್ಜೆಕ್ಟ್ ಇದೆ. ಬೇರೆ ಯೂನಿವರ್ಸಿಟಿಗೆಲ್ಲ IFRS ಅಂತ ಇದೆ. BCUಗೆ ಇಂಡಿಯನ್ ಅಕೌಂಟಿಂಗ್ ಸ್ಟ್ಯಾಂಡರ್ಡ್ಸ್ ಅಂಡ್ IFRS ಅಂತ ಈ ಸಬ್ಜೆಕ್ಟ್ ಅಲ್ಲಿ ನಮಗೆ 5 ಚಾಪ್ಟರ್ಸ್ ಬರುತ್ತೆ. ಎಷ್ಟು ಚಾಪ್ಟರ್ಸ್? 5 ಚಾಪ್ಟರ್ಸ್. ಅದರಲ್ಲಿ ಫಸ್ಟ್ ಚಾಪ್ಟರ್ಸ್ ಅಕೌಂಟಿಂಗ್ ಸ್ಟ್ಯಾಂಡರ್ಡ್ಸ್ ಅಂತ ಇದೆ. ಸೆಕೆಂಡ್ ಚಾಪ್ಟರ್ಸ್ ಪ್ರಿಪರೇಷನ್ ಆಫ್ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅಂತ ಇದೆ. ಥರ್ಡ್ ಚಾಪ್ಟರ್ ಅಕೌಂಟಿಂಗ್ ಫಾರ್ ಅಸೆಟ್ಸ್ ಅಂಡ್ ಲಯಬಿಲಿಟೀಸ್ ಅಂತ ಇದೆ. ಫೋರ್ತ್ ಚಾಪ್ಟರ್ ಬಂದು ಯಾವುದು ಕನ್ಸಾಲಿಡೇಟೆಡ್ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್. ಫಿಫ್ತ್ ಚಾಪ್ಟರ್ ಬಂದು ಅಕೌಂಟಿಂಗ್ ಡಿಸ್ಕ್ಲೋಸರ್ಸ್ ಅಂತ ಏನು ಇದೆ. ನಾವು ಇವತ್ತು ಯಾವ ಚಾಪ್ಟರ್ ಮಾಡೋಣ ಅಂದ್ರೆ ಕನ್ಸಾಲಿಡೇಟೆಡ್ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್. ಮುಂಚೆ ಇದನ್ನ ನಾವೇನಂತ ಕರಿತಾ ಇದ್ವಿ ಅಂದ್ರೆ ಅಕೌಂಟಿಂಗ್ ಫಾರ್ ಗ್ರೂಪ್ಸ್ ಅಂತ ಬರ್ತಾ ಇತ್ತು. ಏನಿದು ಅಕೌಂಟಿಂಗ್ ಫಾರ್ ಗ್ರೂಪ್ಸ್ ಅಂತ ಮಾಡ್ತಾ ಇದ್ವಿ. ಬಟ್ ಈಗ ಈ ಚಾಪ್ಟರ್ ನ ರೀನೇಮ್ ಮಾಡಿ ಏನಂತ ಹೇಳಿದರೆ ಕನ್ಸಾಲಿಡೇಟೆಡ್ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್. ಸರಿ, ಏನಿದು ಕನ್ಸಾಲಿಡೇಟೆಡ್ ಅಂದ್ರೆ ಏನು? ಕನ್ಸಾಲಿಡೇಟೆಡ್ ಅಂದ್ರೆ ಪ್ರಿಪೇರಿಂಗ್ ದ ಬ್ಯಾಲೆನ್ಸ್ ಶೀಟ್ ಅಂಡ್ ಇನ್ಕಮ್ ಸ್ಟೇಟ್ಮೆಂಟ್ ಆಫ್ ಟೂ ಕಂಪನೀಸ್ ಟುಗೆದರ್. ಪ್ರಿಪರೇಷನ್ ಆಫ್ ಇನ್ಕಮ್ ಸ್ಟೇಟ್ಮೆಂಟ್ ನ ಮತ್ತೆ ಬ್ಯಾಲೆನ್ಸ್ ಶೀಟ್ ನ ಎರಡು ಕಂಪನಿದು ಒಟ್ಟಿಗೆ, ಎರಡು ಕಂಪನಿ ಇದೆ ಅಲ್ಲ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಕಂಪನಿಗಳ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅನ್ನ, ಇನ್ಕಮ್ ಸ್ಟೇಟ್ಮೆಂಟ್ಸ್ ಅನ್ನ, ಬ್ಯಾಲೆನ್ಸ್ ಶೀಟ್ ಅನ್ನ ಒಟ್ಟಿಗೆ ಬರೆಯುವಂತದನ್ನ, ಒಟ್ಟಿಗೆ ಪ್ರಿಪೇರ್ ಮಾಡೋದನ್ನ ಕನ್ಸಾಲಿಡೇಟೆಡ್ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅಂತ ಹೇಳ್ತಾರೆ. ಇಲ್ಲಿ ನಮಗೆ ಯಾವಾಗ ಪ್ರಿಪೇರ್ ಮಾಡ್ತೀವಿ, ಯಾವ ಸಿಚುವೇಶನ್ ಅಲ್ಲಿ ಪ್ರಿಪೇರ್ ಮಾಡ್ತೀವಿ ಅಂತ ಹೇಳಿದ್ರೆ, ಈಗ ಫಾರ್ ಎಕ್ಸಾಂಪಲ್ ಒಂದು ಎ ಕಂಪನಿ ಇದೆ, ಒಂದು ಬಿ ಕಂಪನಿ ಇದೆ ಅಂತ ಅನ್ಕೋಣ. ಓಕೆನಾ? ಎ ಕಂಪನಿ ಬಿ ಕಂಪನಿ, ಎ ಕಂಪನಿ ಬಿ ಕಂಪನಿದು ಮೆಜಾರಿಟಿ ಶೇರ್ಸ್ ಅನ್ನ ಪರ್ಚೇಸ್ ಮಾಡುತ್ತೆ. ಸೇ ಫಾರ್ ಎಕ್ಸಾಂಪಲ್ ಬಿ ಕಂಪನಿನಲ್ಲಿ 10,000 ಶೇರ್ಸ್ ಇದೆ ಅಂತ ಅನ್ಕೋಣ. ಓಕೆನಾ? ಈ 10,000 ಶೇರ್ಸ್ ಅಲ್ಲಿ ಎ ಕಂಪನಿ 7,500 ಶೇರ್ಸ್ ಅನ್ನ ಪರ್ಚೇಸ್ ಮಾಡುತ್ತೆ. ಅಂದ್ರೆ ಮೋರ್ ದ್ಯಾನ್ 50% ಶೇರ್ಸ್ ಅನ್ನ ಪರ್ಚೇಸ್ ಮಾಡಿದ್ರೆ ಅದನ್ನ ನಾವು ಸಬ್ಸ್ಟಾನ್ಶಿಯಲ್ ಶೇರ್ಸ್ ಅಂತ ಹೇಳ್ತೀವಿ. ಅಂದ್ರೆ ಸಬ್ಸ್ಟಾನ್ಶಿಯಲ್ ಅಂದ್ರೆ ಏನು? ಮ್ಯಾಕ್ಸಿಮಮ್ ಶೇರ್ಸ್. ಬಿ ಕಂಪನಿ ಮ್ಯಾಕ್ಸಿಮಮ್ ಶೇರ್ಸ್ ಅನ್ನ ಯಾರು ಪರ್ಚೇಸ್ ಮಾಡಿದರೆ? ಎ ಕಂಪನಿ ಪರ್ಚೇಸ್ ಮಾಡುತ್ತೆ. ಪರ್ಚೇಸ್ ಮಾಡಿದಾಗ ಎ ಕಂಪನಿನ ನಾವು ಮೆಜಾರಿಟಿ ಕಂಪನಿ ಅಂತ ಹೇಳ್ತೀವಿ ಅಥವಾ ಕಂಟ್ರೋಲಿಂಗ್ ಕಂಪನಿ ಅಂತ ಹೇಳ್ತೀವಿ. ಯಾಕೆ ಅಂದ್ರೆ ಬಿ ಕಂಪನಿ ಮೆಜಾರಿಟಿ ಶೇರ್ಸ್ ನ ಒಂದ್ಸರಿ ಎ ಕಂಪನಿ ಪರ್ಚೇಸ್ ಮಾಡಿದ್ರೆ ಬಿ ಕಂಪನಿಲಿರ್ತಕ್ಕಂತಹ ಎಲ್ಲಾ ಅಸೆಟ್ಸ್, ಲಯಬಿಲಿಟೀಸ್ ಮತ್ತೆ ಆ ಕಂಪನಿ ತಗೊಳ್ತಕ್ಕಂತಹ ಎಲ್ಲಾ ಡಿಸಿಷನ್ಸ್ ಎಲ್ಲ ಯಾರು ಇರುತ್ತೆ? ಎಗೆ ಪವರ್ ಇರುತ್ತೆ, ಏನೇ ಕಂಟ್ರೋಲ್ ಮಾಡುತ್ತೆ. ಅದಕ್ಕೆ ಆ ಎ ಕಂಪನಿನ ಅಥವಾ ಪರ್ಚೇಸಿಂಗ್ ಕಂಪನಿನ ಕಂಟ್ರೋಲಿಂಗ್ ಕಂಪನಿ ಅಥವಾ ಮೆಜಾರಿಟಿ ಕಂಪನಿ ಅಂತ ಹೇಳ್ತೀವಿ. ಸಿ, ಒಂದ್ಸರಿ ಬಿ ಕಂಪನಿ ಮೆಜಾರಿಟಿ ಶೇರ್ಸ್ ನ ಎ ಕಂಪನಿಗೆ ಸೇಲ್ ಮಾಡಿಬಿಟ್ರೆ ಈ ಕಂಪನಿಯವರು ಏನಾಗ್ತಾರೆ? ಮೈನಾರಿಟಿ ಕಂಪನಿ ಆಗ್ತಾರೆ ಅಥವಾ ನಾನ್ ಕಂಟ್ರೋಲಿಂಗ್ ಕಂಪನಿ ಆಗುತ್ತೆ. ಏನಂತ ಹೇಳ್ತಾರೆ? ಮೈನಾರಿಟಿ ಕಂಪನಿ ಅಥವಾ ನಾನ್ ಕಂಟ್ರೋಲಿಂಗ್ ಕಂಪನಿ ಆಗುತ್ತೆ. ಇದನ್ನೇ ನಾವು ಇನ್ನೊಂದು ಹೆಸರಲ್ಲಿ ಯಾವ ಕಂಪನಿ ಪರ್ಚೇಸ್ ಮಾಡ್ತಾ ಇದೆ ಅದನ್ನ ಹೋಲ್ಡಿಂಗ್ ಕಂಪನಿ ಅಂತ ಹೇಳ್ತೀವಿ, ಯಾವ ಕಂಪನಿ ಸೇಲ್ ಮಾಡ್ತಾ ಇದೆ ಅದನ್ನ ಸಬ್ಸಿಡಿಯರಿ ಕಂಪನಿ ಅಂತ ಹೇಳ್ತೀವಿ. ನೋಡಿ ಎಷ್ಟೊಂದು ಹೆಸರಿದೆ ಅಲ್ವಾ? ಸೇ, ಒಂದೊಂದು ಚಾಪ್ಟರ್ ಅಲ್ಲಿ ಒಬ್ಬೊಬ್ಬ ಒಂದೊಂದು ಕೋರ್ಸ್ ಗೆ ಒಂದೊಂದರ ಹೇಳುತ್ತೆ. ನಮಗೆ ಹೋಲ್ಡಿಂಗ್ ಕಂಪನಿ ಅಂತ ಇದೆ. ಆ ಹೋಲ್ಡಿಂಗ್ ಕಂಪನಿನಲ್ಲಿ ಯಾವ ಕಂಪನಿ ಪರ್ಚೇಸ್ ಮಾಡ್ತಾ ಇದೆ ಅದನ್ನ ಹೋಲ್ಡಿಂಗ್ ಕಂಪನಿ ಅಂತೀವಿ, ಯಾವ ಕಂಪನಿ ಸೇಲ್ ಮಾಡ್ತಾ ಇದೆ ಅದನ್ನ ಸಬ್ಸಿಡಿಯರಿ ಕಂಪನಿ ಅಂತ ಹೇಳ್ತೀವಿ. ಅದೇ ಕನ್ಸಾಲಿಡೇಟೆಡ್ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಮಾಡಬೇಕಾದ್ರೆ ನಾವು ಮೆಜಾರಿಟಿ ಕಂಪನಿ, ಮೈನಾರಿಟಿ ಕಂಪನಿ, ಕಂಟ್ರೋಲಿಂಗ್ ಕಂಪನಿ, ನಾನ್ ಕಂಟ್ರೋಲಿಂಗ್ ಕಂಪನಿ ಅಂತ ಕರಿತೀವಿ. ಈಗ ಸರಿ, ಇದನ್ನ ಯಾಕೆ ನಾವು ಓದ್ಬೇಕು ನೋಡಿ. ಎ ಕಂಪನಿ ಬಿ ಕಂಪನಿನ ಪರ್ಚೇಸ್ ಮಾಡೋದಕ್ಕೆ ಮುಂಚೆ ಅವರು ಇನ್ಕಮ್ ಸ್ಟೇಟ್ಮೆಂಟ್ ನ ಮಾಡ್ತಾರೆ, ಸ್ಟೇಟ್ಮೆಂಟ್ ಆಫ್ ಪ್ರಾಫಿಟ್ ಅಂಡ್ ಲಾಸ್ ಕೂಡ ಮಾಡ್ತಾರೆ. ಅಲ್ಲಿ ಬರೀ ಎ ಕಂಪನಿ ಎಷ್ಟು ಸೇಲ್ಸ್ ಆಗಿದೆ, ಎಷ್ಟು ಎಕ್ಸ್ಪೆನ್ಸಸ್ ಆಗಿದೆ, ಎಷ್ಟು ಪ್ರಾಫಿಟ್ ಬಂದಿದೆ ಅಂತ ಕ್ಯಾಲ್ಕುಲೇಟ್ ಮಾಡ್ತಾರೆ. ಒಂದ್ ಬ್ಯಾಲೆನ್ಸ್ ಶೀಟ್ ಪ್ರಿಪೇರ್ ಮಾಡ್ತಾರೆ, ಎ ಕಂಪನಿ ಇದು ಅಸೆಟ್ಸ್ ಎಷ್ಟಿತ್ತು, ಲಯಬಿಲಿಟೀಸ್ ಎಷ್ಟಿತ್ತು ಅಂತ ಪ್ರಿಪೇರ್ ಮಾಡ್ತಾರೆ. ಕರೆಕ್ಟಾ? ಒಂದ್ಸರಿ ಎ ಕಂಪನಿ ಮೆಜಾರಿಟಿ ಶೇರ್ಸ್ ಅನ್ನ ಬಿ ಕಂಪನಿ ಪರ್ಚೇಸ್ ಮಾಡಿದ ಮೇಲೆ
ಹೌದಾ ಎ ಕಂಪನಿದು ಅಸೆಟ್ಸ್ ಬಿ ಕಂಪನಿದು ಅಸೆಟ್ಸ್ ನ ಕನ್ಸಾಲಿಡೇಟೆಡ್ ಆಗಿ ಜಾಯಿಂಟ್ ಆಗಿ ತೋರಿಸಬೇಕಾಗುತ್ತೆ ಅಸೆಟ್ಸ್ ಒಂದೇ ಅಲ್ಲ ಲಯಬಿಲಿಟೀಸ್ ಕೂಡ ತೋರಿಸಬೇಕಾಗುತ್ತೆ ಹಾಗಾದ್ರೆ ನಾವು ಕನ್ಸಾಲಿಡೇಟೆಡ್ ಬ್ಯಾಲೆನ್ಸ್ ಶೀಟ್ ಪ್ರಿಪೇರ್ ಮಾಡಬೇಕಾದ್ರೆ ಯಾರು ಯಾವ ಕಂಪನಿ ಪರ್ಚೇಸ್ ಮಾಡ್ತಾ ಇದೆ ಎಷ್ಟು ಶೇರ್ಸ್ ಅನ್ನ ಪರ್ಚೇಸ್ ಮಾಡ್ತಾ ಇದೆ ಎಷ್ಟು ರೂಪಾಯಿ ದುಡ್ಡು ಕೊಡ್ತಾ ಇದ್ದಾರೆ ಶೇರ್ಸ್ ಪರ್ಚೇಸ್ ಮಾಡಿರೋದಕ್ಕೆ ಜಾಸ್ತಿ ಕೊಡ್ತಾ ಇದ್ರ ಕಡಿಮೆ ಕೊಡ್ತಾ ಇದ್ರ ಪರ್ಚೇಸ್ ಮಾಡಿದ ಮೇಲೆ ಬಿ ಕಂಪನಿ ಹತ್ರ ಇನ್ ಎಷ್ಟು ಉಳಿಯುತ್ತೆ ಇವೆಲ್ಲ ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ ಪರ್ಚೇಸ್ ಮಾಡಿದ ಮೇಲೆ ಎ ಕಂಪನಿಗೆ ಏನಾದ್ರೂ ಬೆನಿಫಿಟ್ ಆಯ್ತಾ ಬಿ ಕಂಪನಿಗೆ ಏನಾದ್ರೂ ಬೆನಿಫಿಟ್ ಆಯ್ತಾ ಇವೆಲ್ಲ ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ ಇದನ್ನ ಮಾಡಬೇಕಾದ್ರೆ ನಮಗೆ ಒಟ್ಟು ಐದು ಸ್ಟೆಪ್ಸ್ ಇದೆ ಎಷ್ಟಿದೆ ಐದು ಸ್ಟೆಪ್ಸ್ ಅನ್ನ ಕ್ಯಾಲ್ಕುಲೇಟ್ ಮಾಡ್ತೀವಿ ಇದರಲ್ಲಿ ಮೊದಲನೇ ಸ್ಟೆಪ್ ಅನ್ನ ಕ್ಯಾಲ್ಕುಲೇಷನ್ ಆಫ್ ರೇಷಿಯೋ ಅಂತ ಕರಿತೀವಿ ಏನಂತ ಹೇಳ್ತೀವಿ ಕ್ಯಾಲ್ಕುಲೇಷನ್ ಆಫ್ ರೇಷಿಯೋ ಈ ಕ್ಯಾಲ್ಕುಲೇಷನ್ ಆಫ್ ರೇಷಿಯೋನಲ್ಲಿ ನೋಡಿ ನನ್ನ ಎಕ್ಸಾಂಪಲ್ ಅಲ್ಲಿ ಬಿ ಕಂಪನಿನಲ್ಲಿ ಏನು ಬರಬೇಡ ನೋಡ್ತಾ ಇದ್ದೀವಿ ಬಿ ಕಂಪನಿನಲ್ಲಿ ಒಟ್ಟು ಎಷ್ಟು ಶೇರ್ಸ್ ಇದೆ 10,000 ಶೇರ್ಸ್ ಇದೆ ಎಷ್ಟು ಪರ್ಚೇಸ್ ಮಾಡಿದೆ ಹಾಗಾದ್ರೆ ಎ ಕಂಪನಿಗೂ ಮತ್ತೆ ಬಿ ಕಂಪನಿಗೂ ಒಟ್ಟು 10,000 ಶೇರ್ಸ್ ಇತ್ತು ಇದರಲ್ಲಿ ಇವರು ಎ ಕಂಪನಿಯವರು 7,500 ಶೇರ್ಸ್ ನ ಪರ್ಚೇಸ್ ಮಾಡಿದ್ರೆ ಇನ್ನ ಬಿ ಕಂಪನಿ ಹತ್ರ ಎಷ್ಟು ಉಳಿಯುತ್ತಪ್ಪ 2,500 ಶೇರ್ಸ್ ಉಳಿಯುತ್ತೆ ಹಾಗಾದ್ರೆ ರೇಷಿಯೋ ಎಷ್ಟಾಯ್ತಪ್ಪ ಅಂದ್ರೆ 3:1 ಆಗುತ್ತೆ ಎಷ್ಟಾಗುತ್ತೆ 25 ones are 25 threes ಹಾಗಾದ್ರೆ ಫಸ್ಟ್ ಸ್ಟೆಪ್ ಅಲ್ಲಿ ನಾವು ರೇಷಿಯೋನ ಕ್ಯಾಲ್ಕುಲೇಟ್ ಮಾಡಬೇಕು ಓಕೆನಾ ಎರಡನೇ ಪಾಯಿಂಟ್ ಕ್ಯಾಲ್ಕುಲೇಷನ್ ಆಫ್ ರೆವಿನ್ಯೂ ಪ್ರಾಫಿಟ್ ಸಾರಿ ಕ್ಯಾಪಿಟಲ್ ಪ್ರಾಫಿಟ್ ಎಂತ ಪ್ರಾಫಿಟ್ ಇದು ಕ್ಯಾಪಿಟಲ್ ಪ್ರಾಫಿಟ್ ಸರ್ ಕ್ಯಾಪಿಟಲ್ ಪ್ರಾಫಿಟ್ ಅಂದ್ರೆ ಏನು ನೋಡಿ ಕ್ಯಾಪಿಟಲ್ ಪ್ರಾಫಿಟ್ ಅಂತ ಹೇಳಿದ್ರೆ ಕ್ಯಾಪಿಟಲ್ ಪ್ರಾಫಿಟ್ ಅಂದ್ರೆ ಎ ಕಂಪನಿ ಬಿ ಕಂಪನಿನ ಪರ್ಚೇಸ್ ಮಾಡ್ತಾ ಇದೆ ಕರೆಕ್ಟಾ ಎ ಕಂಪನಿ ಬಿ ಕಂಪನಿನ ಪರ್ಚೇಸ್ ಮಾಡ್ತಾ ಇದೆ ಈ ಪರ್ಚೇಸ್ ಮಾಡಬೇಕಾದ್ರೆ ಎ ಕಂಪನಿಗೆ ಏನಾದ್ರೂ ಲಾಭ ಆಗಿದೆಯಾ ಕ್ಯಾಪಿಟಲ್ ಪ್ರಾಫಿಟ್ ಹೌದಾ ಬಿ ಕಂಪನಿನ ಪರ್ಚೇಸ್ ಮಾಡ್ತಾ ಇರೋದ್ರಿಂದ ಬಿ ಕಂಪನಿನ ಪರ್ಚೇಸ್ ಮಾಡ್ತಾ ಇರೋದ್ರಿಂದ ಎ ಕಂಪನಿಗೆ ಏನಾದ್ರೂ ಲಾಭ ಆಗ್ತಾ ಇದೆಯಾ ಅದನ್ನ ನೋಡಬೇಕಾಗುತ್ತೆ ಈಗ ಅದಕ್ಕೊಂದು ಎಕ್ಸಾಂಪಲ್ ಹೇಳ್ತೀನಿ ಸೇ ಫಾರ್ ಎಕ್ಸಾಂಪಲ್ ಇದು ಬ್ಯಾಲೆನ್ಸ್ ಶೀಟ್ ಯಾವ ಕಂಪನಿ ಇದು ಬಿ ಕಂಪನಿ ಯಾವ ಕಂಪನಿ ಇದು ಬಿ ಕಂಪನಿ ಬಿ ಕಂಪನಿನಲ್ಲಿ ನಮಗೆ ಶೇರ್ ಕ್ಯಾಪಿಟಲ್ ಅಂತ ಲಯಬಿಲಿಟಿ ಸೆಟಲ್ ಸಿಗುತ್ತೆ ಮತ್ತೆ ರಿಸರ್ವ್ಸ್ ಅಂತ ಇರುತ್ತೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅಂತ ಇರುತ್ತೆ ಬೇರೆ ಬೇರೆ ಅದರ್ ಲಯಬಿಲಿಟೀಸ್ ಇರುತ್ತೆ ಕರೆಕ್ಟಾ ಅಸೆಟ್ ಸೈಡ್ ಅಲ್ಲಿ ಫಿಕ್ಸ್ಡ್ ಅಸೆಟ್ಸ್ ಕರೆಂಟ್ ಅಸೆಟ್ಸ್ ಇರುತ್ತೆ ಇದು ಬ್ಯಾಲೆನ್ಸ್ ಶೀಟ್ ಕರೆಕ್ಟ್ ಏನಪ್ಪ ಪಾಪ ಬ್ಯಾಲೆನ್ಸ್ ಶೀಟ್ ಎ ಕಂಪನಿ ಪರ್ಚೇಸ್ ಮಾಡೋದಕ್ಕೆ ಮುಂಚೆ ಅವ್ರ ಪಾಡಿಗೆ ಅವ್ರ ಬಿಸ್ನೆಸ್ ಮಾಡ್ತಾ ಇದ್ರೆ ಇಲ್ವೋ ಆ ಬಿಸ್ನೆಸ್ ಮಾಡಬೇಕಾದ್ರೆ ಬಿಸ್ನೆಸ್ ಮಾಡಬೇಕಾದ್ರೆ ಅವರು ಒಂದಷ್ಟು ಪ್ರಾಫಿಟ್ ಅರ್ನ್ ಮಾಡಿರ್ತಾರ ಬಹಳ ವರ್ಷಗಳಿಂದ ಪ್ರಾಫಿಟ್ ಅರ್ನ್ ಮಾಡಿರ್ತಾರ ಆ ಅರ್ನ್ ಮಾಡಿರೋ ಪ್ರಾಫಿಟ್ ಅಲ್ಲಿ ಒಂದ್ ಸ್ವಲ್ಪ ರಿಸರ್ವ್ ಹಾಕಿರ್ತಾರ ಅದೆಲ್ಲ ರಿಸರ್ವ್ಸ್ ಇಲ್ಲಿರುತ್ತೆ ಅದೆಲ್ಲ ಯಾರಿಗೆ ಸೇರಿರೋದು ಬಿ ಕಂಪನಿಗೆ ಸೇರಿರೋದು ಕರೆಕ್ಟಾ ಪ್ರಾಫಿಟ್ಸ್ ಯಾರಿಗೆ ಸೇರಿರೋದು ಬಿ ಕಂಪನಿಗೆ ಸೇರಿರೋದು ಒಂದ್ ಸಾರಿ ಎ ಕಂಪನಿ ಬಿ ಕಂಪನಿಯ ಮೆಜಾರಿಟಿ ಶೇರ್ಸ್ ನ ಪರ್ಚೇಸ್ ಮಾಡಿದ ಮೇಲೆ ಈ ರಿಸರ್ವ್ ಅಲ್ಲಿ ಪ್ರಾಫಿಟ್ ಅಲ್ಲಿ ಏನ್ ಬಿ ಕಂಪನಿ ಸಂಪಾದನೆ ಮಾಡಿತ್ತಲ್ವಾ ಅದರಲ್ಲಿ ನನಗೂ ಶೇರ್ ಇದೆ ಎಷ್ಟು ಶೇರ್ ಇದೆ 3/4 ಅಷ್ಟು ಅಂದ್ರೆ 75% ಅಷ್ಟು ನಂದು ಅಂತ ಹೇಳುತ್ತೆ ಯಾಕೆ ಅಂದ್ರೆ ನಾನು ಪರ್ಚೇಸ್ ಮಾಡಿದ್ದೀನಿ ಅದರಲ್ಲಿರೋ ರಿಸರ್ವ್ ಅದರಲ್ಲಿರೋ ಪ್ರಾಫಿಟ್ಸ್ ಎಲ್ಲ ಯಾರ್ದು ನಂದು ಎಷ್ಟು ನಾನು ಎಷ್ಟು ಪರ್ಚೇಸ್ ಪರ್ಸೆಂಟೇಜ್ ಮಾಡಿದ್ದೀನೋ ಅಷ್ಟು ನಂದು ಅದೆಲ್ಲ ಏನಾಗುತ್ತೆ ಕ್ಯಾಪಿಟಲ್ ಪ್ರಾಫಿಟ್ ಆಗುತ್ತೆ ಯಾವಾಗ ಕ್ಯಾಪಿಟಲ್ ಪ್ರಾಫಿಟ್ ಆಗುತ್ತೆ ಅಂದ್ರೆ ಪರ್ಚೇಸ್ ಮಾಡೋದಕ್ಕೆ ಮುಂಚೆ ಇರ್ತಕ್ಕಂತ ರಿಸರ್ವ್ ಪರ್ಚೇಸ್ ಮಾಡೋದಕ್ಕೆ ಮುಂಚೆ ಇರ್ತಕ್ಕಂತ ಪ್ರಾಫಿಟ್ಸ್ ಕರೆಕ್ಟಾ ಈಗ ಫಾರ್ ಎಕ್ಸಾಂಪಲ್ 1 April 2021 ಇಂದ 31 March 2022 ನಮ್ಮ ವರ್ಷ ಅಂತ ಅನ್ಕೋಣ ಇದು ಒಂದು ಫೈನಾನ್ಶಿಯಲ್ ಇಯರ್ ಅಂತ ಅನ್ಕೋಣ ಇಲ್ಲಿ ಬಿಸ್ನೆಸ್ ಪ್ರಾರಂಭ ಅಲ್ಲ ಈ ವರ್ಷ 1 April 2021 ಅಲ್ಲಿ ಬಿ ಕಂಪನಿ ಸ್ಟಾರ್ಟ್ ಮಾಡಿದ್ಯಾ ಇಲ್ಲಿ ಎಲ್ಲೋ ಇಲ್ಲಿ 1 December 2021 ಅಲ್ಲಿ 1 December ಅಥವಾ 31 December ಮಾಡ್ಬಿಡ್ಲಾ 31 December ಮಾಡ್ಬಿಡ್ತೀವಿ 31 December 2021 ಆ ಡೇಟ್ ಅಲ್ಲಿ ಎ ಕಂಪನಿ ಬಿ ಕಂಪನಿ ಮೆಜಾರಿಟಿ ಶೇರ್ಸ್ ನ ಪರ್ಚೇಸ್ ಮಾಡುತ್ತೆ ಅರ್ಥ ಆಗ್ತಿದೆ ಎಲ್ಲದಕ್ಕೂ ಎಸ್ ಸರ್ ಅರ್ಥ ಆಗ್ತಾ ಇದೆ ಹಾಗಾದ್ರೆ ಈ ಡೇಟ್ ಇಂದ ಈ ಡೇಟ್ಗೆ
ಎ ಕಂಪನಿಗೆ ಬಿ ಕಂಪನಿ ಯಾರು ಅಂತಾನೆ ಗೊತ್ತಿಲ್ಲ. ಪಾಪ ಬಿ ಕಂಪನಿನ ಎಲ್ಲ ರಿಸರ್ವ್ಸ್ ಅರ್ನ್ ಮಾಡಿದೆ, ಎಲ್ಲ ಪ್ರಾಫಿಟ್ಸ್ ಅರ್ನ್ ಮಾಡಿದೆ, ಕರೆಕ್ಟಾ? ಹಾಗಾದ್ರೆ ಯಾವುದೇ ರಿಸರ್ವ್, ಯಾವುದೇ ಪ್ರಾಫಿಟ್ ಡಿಸೆಂಬರ್ 31st ಡಿಸೆಂಬರ್ ಹಿಂದೆ ಏನೇ ಪ್ರಾಫಿಟ್ಸ್ ಇದ್ರು, ಏನೇ ರಿಸರ್ವ್ಸ್ ಇದ್ರು, ಅದೆಲ್ಲ ಏನಂತ ಹೇಳ್ತೀವಿ? ಕ್ಯಾಪಿಟಲ್ ಪ್ರಾಫಿಟ್ ಅಂತ ಹೇಳ್ತೀವಿ. ಅರ್ಥ ಆಯ್ತಾ? ಒಂದ್ ಸಾರಿ ಡಿಸೆಂಬರ್ ಅಲ್ಲಿ ಪರ್ಚೇಸ್ ಮಾಡಿದ್ಮೇಲೆ ಫಸ್ಟ್ ಆಫ್ ಜಾನ್ವರಿ 2022 ಇಂದ ಬಿ ಕಂಪನಿನ ಯಾರ್ಯಾರು ನಡೆಸ್ತಾ ಇರ್ತಾರೆ? ಎ ಮತ್ತೆ ಬಿ ಇಬ್ರು ಕಷ್ಟಪಡ್ತಾ ಇರ್ತಾರೆ. ಹೌದೋ ಇಲ್ಲೋ? ಇಬ್ರು ಕಷ್ಟಪಟ್ಟಿರ್ತಕ್ಕಂಥ ಪ್ರಾಫಿಟ್ಸ್ ಆಗ್ಲಿ ರಿಸರ್ವ್ ಆಗ್ಲಿ ಇಬ್ರಿಗೂ ಸೇರ್ಬೇಕು. ಅದು ಇಬ್ರು ಕಷ್ಟಪಟ್ಟಿರ್ತಾರೆ ತಾನೆ. ಹಾಗಾದ್ರೆ ಅಂತದನ್ನ ನಾವು ಏನಂತ ಹೇಳ್ತೀವಿ? ರೆವಿನ್ಯೂ ಪ್ರಾಫಿಟ್ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ? ರೆವಿನ್ಯೂ ಪ್ರಾಫಿಟ್. ರೆವಿನ್ಯೂ ಪ್ರಾಫಿಟ್ ಅಂದ್ರೆ ಏನು? ರೆಗ್ಯುಲರ್ ಆಗಿ ಎವ್ರಿ ಡೇ, ಎವ್ರಿ ಮಂತ್, ಎವ್ರಿ ಇಯರ್ ಅರ್ನ್ ಮಾಡೋ ಪ್ರಾಫಿಟ್. ಈ ಕ್ಯಾಪಿಟಲ್ ಪ್ರಾಫಿಟ್ ಅಂದ್ರೆ ಏನು? ಪರ್ಚೇಸ್ ಮಾಡಿದಾಗ ಮಾತ್ರ ಬರೋ ಅಂತದ್ದು. ಏನ್ ದಿನ ಪರ್ಚೇಸ್ ಮಾಡ್ತೀವ? ಮಾಡಲ್ಲ. ಅಂತದನ್ನ ನಾವೇನಂತ ಹೇಳ್ತೀವಿ? ಕ್ಯಾಪಿಟಲ್ ಪ್ರಾಫಿಟ್ ಅಂತ ಹೇಳ್ತೀವಿ. ಇದರಲ್ಲಿ ಮೇಜರ್ ಆಗಿ ಏನೇನ್ ಬರುತ್ತೆ? ರಿಸರ್ವ್ಸ್ ಪ್ರಾಫಿಟ್ಸ್ ಬರುತ್ತೆ. ಹಾಗೆ ಕ್ಯಾಲ್ಕುಲೇಷನ್ ಆಫ್ ರೆವಿನ್ಯೂ ಪ್ರಾಫಿಟ್ಸ್ ಅಲ್ಲೂ ಕೂಡ ಯಾವುದೇ ರಿಸರ್ವ್, ಯಾವುದೇ ಪ್ರಾಫಿಟ್ ಪರ್ಚೇಸ್ ಆದ್ಮೇಲೆ, ಪರ್ಚೇಸ್ ಆದ್ಮೇಲೆ ದಿನದಿಂದ ಎಂಡ್ ಆಫ್ ದ ಇಯರ್ ವರ್ಗು, ಅಲ್ಲಿ ಇಲ್ಲಿ ಜನವರಿ, ಫೆಬ್ರವರಿ, ಮಾರ್ಚ್ ಈ ಮೂರ್ ತಿಂಗಳಲ್ಲಿ ಬರೋ ಪ್ರಾಫಿಟ್ಸ್ ರಿಸರ್ವ್ ರೆವಿನ್ಯೂ ಪ್ರಾಫಿಟ್ ಬರುತ್ತೆ. ಇದ್ರ ಹಿಂದೆ ಇರ್ತಕ್ಕಂಥ ಎಲ್ಲಾ ರಿಸರ್ವ್ಸ್ ಪ್ರಾಫಿಟ್ಸ್ ಎಲ್ಲಿಗೆ ಹೋಗುತ್ತೆ? ಕ್ಯಾಪಿಟಲ್ ಪ್ರಾಫಿಟ್ ಹೋಗುತ್ತೆ. ಸರ್, ಇವೆರಡು ಪಾಯಿಂಟ್ ನೀವೇನಾದ್ರೂ ಅರ್ಥ ಮಾಡ್ಕೊಂಡಿದ್ರೆ ಕರೆಕ್ಟ್ ಆಗಿ ನಿಮಗೆ 20 ಮಾರ್ಕ್ಸ್ ಬರುತ್ತೆ. ಇವೆರಡೇ ಪಾಯಿಂಟ್, ಇನ್ನೇನ್ ಜಾಸ್ತಿ ಏನು ಇಲ್ಲ. ಈ ಎರಡು ಪಾಯಿಂಟ್ ಅರ್ಥ ಆಗ್ಬೇಕು ನಿಮಗೆ. ಆಗಿಲ್ಲ ಅಂದ್ರೆ ಪ್ರಾಮಿಸ್ 20 ಮಾರ್ಕ್ಸ್ ಸೊನ್ನೆ. ಈಗ ನಾಲ್ಕನೇ ಸ್ಟೆಪ್ ನೋಡೋಣ. ಕ್ಯಾಲ್ಕುಲೇಷನ್ ಆಫ್ ಮೈನಾರಿಟಿ ಇಂಟ್ರೆಸ್ಟ್. ಏನಿದು ಮೈನಾರಿಟಿ ಇಂಟ್ರೆಸ್ಟ್? ಇದನ್ನ ನಾನ್ ಕಂಟ್ರೋಲಿಂಗ್ ಇಂಟ್ರೆಸ್ಟ್ ಅಂತಾನು ಕರಿತೀವಿ. ಏನಂತ ಹೇಳ್ತೀವಿ? ನಾನ್ ಕಂಟ್ರೋಲಿಂಗ್ ಇಂಟ್ರೆಸ್ಟ್. ಸರ್, ಏನ್ ಸರ್ ಇದಂದ್ರೆ ಏನು? ನೋಡಿ, ಒಂದ್ ಸಾರಿ ಬಿ ಕಂಪನಿ ಮೆಜಾರಿಟಿ ಶೇರ್ಸ್ ನ ಎ ಕಂಪನಿಗೆ ಮಾರದ ಮೇಲೆ ಇನ್ನು ಎ ಬಿ ಕಂಪನಿ ಹತ್ರ ಎಷ್ಟು ಉಳಿಯುತ್ತಪ್ಪ? 2500 ಶೇರ್ಸ್ ಇರುತ್ತೆ. ಹೌದಾ? ಹಾಗಾದ್ರೆ ಇದರಲ್ಲಿ ಶೇರ್ ಕ್ಯಾಪಿಟಲ್ ಆಫ್ ಯಾವ ಕಂಪನಿ? ಮೈನಾರಿಟಿ ಕಂಪನಿ ಎಷ್ಟು ಉಳಿಯುತ್ತೆ ಆಫ್ಟರ್ ಪರ್ಚೇಸ್? ಮೈನಾರಿಟಿ ಕಂಪನಿ ಎಷ್ಟಿರುತ್ತೆ? ಕರೆಕ್ಟ್ ಏನಪ್ಪ? ಈಗ ಇಲ್ಲಿ ಕ್ಯಾಪಿಟಲ್ ಪ್ರಾಫಿಟ್ ಬರುತ್ತೆ. ಏನದು? ಪರ್ಚೇಸ್ ಮಾಡೋದಕ್ಕೆ ಹಿಂದಿನ ದಿನಗಳಲ್ಲಿ, ಹಿಂದಿನ ವರ್ಷಗಳಲ್ಲಿ ಏನೇ ರಿಸರ್ವ್, ಏನೇ ಪ್ರಾಫಿಟ್ಸ್ ಇದ್ರು ಅದೆಲ್ಲ ಏನಂದ್ರೆ ಕ್ಯಾಪಿಟಲ್ ಪ್ರಾಫಿಟ್ ಬಂತು. ಆ ಕ್ಯಾಪಿಟಲ್ ಪ್ರಾಫಿಟ್ ಅಲ್ಲೂ ಎಗೂ ಶೇರ್ ಇರುತ್ತೆ, ಎಗೆ ಅವನ್ ಪಾರ್ಟ್ ಅವನ್ ಶೇರ್ ಇರುತ್ತೆ, ಬಿಗೆ ಅವನ್ ಶೇರ್ ಬರುತ್ತೆ. ಹಾಗಾದ್ರೆ ಇಲ್ಲಿ ಏನಂತ ಬರೀತೀವಿ? ಶೇರ್ ಆಫ್ ಕ್ಯಾಪಿಟಲ್ ಪ್ರಾಫಿಟ್ ಯಾರ್ದು? ಮೈನಾರಿಟಿ ಕಂಪನಿ ಕ್ಯಾಪಿಟಲ್ ಪ್ರಾಫಿಟ್ ಅವ್ರದ್ದು ಎಷ್ಟಿದೆ? ಮೂರನೇದು ರೆವಿನ್ಯೂ ಪ್ರಾಫಿಟ್. ಇಬ್ರು ಸೇರ್ಕೊಂಡು ಪ್ರಾಫಿಟ್ ಅರ್ನ್ ಮಾಡಿರ್ತಾರೆ ಪರ್ಚೇಸ್ ಆದ್ಮೇಲಿಂದ, ಇಬ್ರು ಸೇರ್ಕೊಂಡು ಮಾಡಿರ್ತಾರೆ. ಅದರಲ್ಲಿ ಎದೆಷ್ಟು? ಬಿದೆಷ್ಟು? ಇವಾಗ ಇಲ್ಲಿ ಬಿದೆಷ್ಟು? ಮೈನಾರಿಟಿ ಕಂಪನಿ ಇದೆಷ್ಟು? ಶೇರ್ ಆಫ್ ರೆವಿನ್ಯೂ ಪ್ರಾಫಿಟ್ ಇವು ಮೂರು ಆಡ್ ಮಾಡಿದ್ರೆ ಬರ್ತಕ್ಕಂಥದನ್ನ ಏನಂತ ಹೇಳ್ತೀವಿ? ಮೈನಾರಿಟಿ ಇಂಟ್ರೆಸ್ಟ್ ಅಥವಾ ನಾನ್ ಕಂಟ್ರೋಲಿಂಗ್ ಇಂಟ್ರೆಸ್ಟ್. ಅರ್ಥ ಆಯ್ತಲ್ಲ ಗುರು? ಇನ್ನೊಂದು ಕಟ್ಟ ಕಡೆ ಐದನೇ ಏನದು ಅಂದ್ರೆ ಕ್ಯಾಲ್ಕುಲೇಷನ್ ಆಫ್ ಗುಡ್ ವಿಲ್ ಆರ್ ಕ್ಯಾಪಿಟಲ್ ರಿಸರ್ವ್. ಸರ್, ಇದೇನ್ ಸರ್ ಏನೇನು ಹೇಳ್ತಾ ಇದ್ರೆ ಗುಡ್ ವಿಲ್ ಹೇಗ್ ಬರುತ್ತೆ, ಕ್ಯಾಪಿಟಲ್ ರಿಸರ್ವ್ ಹೇಗ್ ಬರುತ್ತೆ? ಈಗ ಫಾರ್ ಎಕ್ಸಾಂಪಲ್, 10,000 ಶೇರ್ಸ್ 10 ರೂಪಾಯಿ ಪ್ರಕಾರ ಇದೆ, ಓಕೆನಾ? ಬಿ ಕಂಪನಿದು 10,000 ಶೇರ್ಸ್, ಒಂದೊಂದು ಶೇರ್ ಬೆಲೆ ಎಷ್ಟು? 10 ರೂಪಾಯಿ. ಎ ಕಂಪನಿ ಏನ್ ಮಾಡಿದೆ ಅಂದ್ರೆ ಬಿ ಕಂಪನಿ ಪರ್ಚೇಸ್ ಮಾಡಿದೆ. ಎಷ್ಟು ಶೇರ್ಸ್ ಪರ್ಚೇಸ್ ಮಾಡಿದೆ? 7,500 ಶೇರ್ಸ್ ಪರ್ಚೇಸ್ ಮಾಡಿದೆ. 10 ರೂಪಾಯಿ ಬಂದು 20 ರೂಪಾಯಿ ಕೊಟ್ಟೋನೆ. 10 ರೂಪಾಯಿ ಬಂದು ಎಷ್ಟು ಕೊಟ್ಟೋನೆ? 20 ರೂಪಾಯಿ ಕೊಟ್ಟೋನೆ. ಅರ್ಥ ಆಗ್ತಿದ್ಯಾ? ಹಾಗಾದ್ರೆ 7,500 ಶೇರ್ಸ್ 10 ರೂಪಾಯಿ ಬದಲು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದೀವಿ? 20 ರೂಪಾಯಿ ಮಾಡಿದೀವಿ. ಹಾಗಾದ್ರೆ ಇನ್ವೆಸ್ಟ್ಮೆಂಟ್ಸ್ ಆನ್ ಮೈನಾರಿಟಿ ಕಂಪನಿ ಶೇರ್ಸ್, ಮೈನಾರಿಟಿ ಕಂಪನಿ ಶೇರ್ಸ್ ಎಷ್ಟು ಅಮೌಂಟ್ ಮಾಡಿದೀವಿ? ಈ ಎಕ್ಸಾಂಪಲ್ ಅಲ್ಲಿ 1.5 ಲಕ್ಷ ರೂಪಾಯಿ ಮಾಡಿದೀವಿ, ಕರೆಕ್ಟಾ? 75,000 ಇಟ್ಟು 20 ಅಂದ್ರೆ 1,50,000. ಇದರದ್ದು ಅಸಲು ಬೆಲೆ ಎಷ್ಟಪ್ಪ?
cost of shares, cost of shares of minority company ಎಷ್ಟು 75 ರೂಪಾಯಿ 75,000 ಅಲ್ಲಿ ಇನ್ನು ಎಷ್ಟು ಜಾಸ್ತಿ ಕೊಟ್ಟಿದೀವಪ್ಪ 75,000 ಈಗ ಎ ಕಂಪನಿ ಬಿ ಕಂಪನಿಗೆ 75,000 ಜಾಸ್ತಿ ಕೊಟ್ಟಿದೆ ಕರೆಕ್ಟ್ ಹಾಗಾದ್ರೆ ಎ ಕಂಪನಿಗೆ ಅದು ಲಾಸ್ ಆದ್ರೆ ಇದು ನಾನು ಗುಡ್ ವಿಲ್ ಅಂತ ಕರೀತೀನಿ ಏನಂತ ಕರೀತೀನಿ ಯಾಕೆ ಅಂದ್ರೆ ಬಿ ಕಂಪನಿದು 10 ರೂಪಾಯಿ ಷೇರು 20 ರೂಪಾಯಿ ಕೊಡೋಕೆ ನನಗೇನಾದರೂ ಹುಚ್ಚಿಡ್ದಿದ್ಯಾ ಇಲ್ಲ ಬಿ ಕಂಪನಿಗೆ ಏನೋ ಒಂದು ಸ್ಪೆಷಲ್ ಫೀಚರ್ ಇರುತ್ತೆ ಒಂದು ಸ್ಪೆಷಲ್ ಏನೋ ಪಾಯಿಂಟ್ ಇರುತ್ತೆ ಆ ಕಂಪನಿ ಒಳ್ಳೆ ಲೊಕೇಶನ್ ಅಲ್ಲಿ ಇರ್ಬೋದು ಒಳ್ಳೆ ಮಷಿನ್ಸ್ ಇರ್ಬೋದು ಒಳ್ಳೆ ಎಂಪ್ಲಾಯೀಸ್ ಇರ್ಬೋದು ಅರ್ಥ ಆಗ್ತಿದ್ಯಾ ಏನೇನೋ ರೀಸನ್ಸ್ ಇರುತ್ತೆ ಒಳ್ಳೆ ನೇಮ್ ಇರ್ಬೋದು ಒಳ್ಳೆ ಬ್ರ್ಯಾಂಡ್ ಇರ್ಬೋದು ಈ ತರದ್ದೆಲ್ಲ ಇರುತ್ತೆ ಅದಕ್ಕೆ 10 ರೂಪಾಯಿ ಷೇರ್ ನ ನಾವೇನ್ ಮಾಡಿದ್ವಿ 20 ರೂಪಾಯಿ ಕೊಟ್ಟು ಪರ್ಚೇಸ್ ಮಾಡಿದ್ವಿ ಅದರಿಂದ ನಾವು 75,000 ಜಾಸ್ತಿ ಕೊಡ್ತಾ ಇದೀವಿ ನಮಗೆ ಅದು ಗುಡ್ ವಿಲ್ ಆಗುತ್ತೆ ಓಕೆನಾ ಈಗ ನಾವೇನ ಜಾಸ್ತಿ ಕೊಡ್ತಾ ಇದೀವಿ ಓಕೆ ಇಲ್ಲಿ ನೋಡಿ ಕ್ಯಾಪಿಟಲ್ ಪ್ರಾಫಿಟ್ ಅಲ್ಲಿ ನಾವು ಪರ್ಚೇಸ್ ಮಾಡಿರಲಿಲ್ಲ ಯಾವ ಡೇಟ್ ವರೆಗೂ ಡಿಸೆಂಬರ್ ವರೆಗೂ ಡಿಸೆಂಬರ್ ಹಿಂದೆ ಇರೋ ಎಲ್ಲಾ ರಿಸರ್ವ್ ಎಲ್ಲಾ ಪ್ರಾಫಿಟ್ ಒಂದ್ ಸರಿ ಪರ್ಚೇಸ್ ಮಾಡಿದ್ಮೇಲೆ ನಮ್ಗೆ ಎಷ್ಟು ಪೋರ್ಷನ್ ಬರುತ್ತೆ 3/4 ಅಂದ್ರೆ ನಾವು ಎಷ್ಟು ಪರ್ಚೇಸ್ ಮಾಡಿದೀವೋ ಪ್ರಪೋರ್ಷನೇಟ್ ಆಗಿ ಬರುತ್ತೆ ನೀನೇನಾದ್ರೂ ಕಷ್ಟಪಟ್ಟಿದ್ದ ಡಿಸೆಂಬರ್ ಹಿಂದೆ ಎ ಕಂಪನಿ ಏನಾದ್ರು ಕಷ್ಟಪಟ್ಟಿದ್ರಾ ಪಟ್ಟಿರ್ಲಿಲ್ಲ ನಿಮಗೆ ಜಸ್ಟ್ ಬಿ ಕಂಪನಿ ಪರ್ಚೇಸ್ ಮಾಡಿದ್ಮೇಲೆ ಪುಕ್ಸಟ್ಟೆ ಬಂದಿರುತ್ತಾನೆ ಅದು ಅಂದ್ರೆ ನಮಗೂ ಏನೋ ಬೆನಿಫಿಟ್ ಬರ್ತದೆ ನಾವು ಬಿ ಕಂಪನಿಗೆ 75,000 ಬೆನಿಫಿಟ್ ಕೊಡೋದನ್ನ ಗುಡ್ ವಿಲ್ ಅಂತ ಕರೆದಿದ್ದೀವಿ ಆ ಕಂಪನಿಯಿಂದ ನಮಗೂ ಬರ್ತಾ ಇದೆ ತಾನೆ ಅದನ್ನ ಏನಂತ ಹೇಳ್ತೀವಿ ಅದನ್ನ ನಾವು ಇದರಲ್ಲಿ ನಾವು ಕೊಡೋದು 75,000 ಆ ಕಂಪನಿಯಿಂದ ನಮ್ಗೆ ಎಷ್ಟು ಬರ್ತಾ ಇದೆ ನಾವು ಜಾಸ್ತಿ ಕೊಡ್ತಾ ಇರೋದು 75,000 ಆ ಕಂಪನಿಯಿಂದ ನಮ್ಗೆ ಎಷ್ಟು ಬರ್ತಾ ಇದೆ ಇದರಲ್ಲಿ ನಾನೇನ್ ಮಾಡ್ತೀನಿ ಮೆಜಾರಿಟಿ ಏನಿದು ಮೆಜಾರಿಟಿ ಶೇರ್ ಆಫ್ ಕ್ಯಾಪಿಟಲ್ ಪ್ರಾಫಿಟ್ ಸಪೋಸ್ ಮೆಜಾರಿಟಿ ಶೇರ್ ಆಫ್ ಕ್ಯಾಪಿಟಲ್ ಪ್ರಾಫಿಟ್ 1,00,000 ರೂಪಾಯಿ ಬಂತು ಅಂತ ಇಟ್ಕೊಳ್ಳಿ ನಮಗ್ ಲಾಭ ತಾನೆ ನಾವು ಕೊಟ್ಟಿರೋದು 75,000 ಬಂದಿರೋದು 1,20,000 ಅದನ್ನ ಕ್ಯಾಪಿಟಲ್ ರಿಸರ್ವ್ ಅಂತ ಸಪೋಸ್ ಅವರಿಂದ ಬರ್ತಾ ಇರತಕ್ಕಂತ ಕ್ಯಾಪಿಟಲ್ ಪ್ರಾಫಿಟ್ ಶೇರ್ ನಮಗೆ ಬರೀ 50,000 ಅಂತ ಇಟ್ಕೊಳ್ಳಿ ಆಗ 25,000 ಏನಾಗುತ್ತೆ ಆಗ ನೆಟ್ ಗುಡ್ ವಿಲ್ ಅಂತ ಹೇಳ್ತೀವಿ ಏನಂತ ಹೇಳ್ತೀವಿ ಅರ್ಥ ಆಯ್ತಾ ಇನ್ನೊಂದ್ಸರಿ ಹೇಳ್ಬೇಕಾ ಇದನ್ನ ಬೇಡವಾ ಪೂರ್ಣಿಮಾ ಅಭಿಷೇಕ್ ಬೇಡ ಆರಾಧ್ಯ ಬೇಡ ದರ್ಶನ್ ಇಷ್ಟು ನೀವು ಕಲ್ತ್ಕೊಂಡ್ರೆ ಫಸ್ಟ್ ಸ್ಟೆಪ್ ಸೆಕೆಂಡ್ ಸ್ಟೆಪ್ ಥರ್ಡ್ ಸ್ಟೆಪ್ ಫೋರ್ತ್ ಸ್ಟೆಪ್ ಫಿಫ್ತ್ ಸ್ಟೆಪ್ ಇಷ್ಟು ಅರ್ಥ ಮಾಡ್ಕೊಂಡ್ರೆ 20 ಮಾರ್ಕ್ಸ್ ಓಕೆನಾ